ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ, ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಷನ್ ಕೂಡ ಎನೇಬಲ್ ಮಾಡ್ಕೊಳ್ಳಿ. ಇದರಿಂದ ನಾವು ಹಾಕುವ ಹೊಸ ವೀಡಿಯೋಸ್ಗಳ ಅಪ್ಡೇಟ್ಸ್ ನಿಮಗೆ ಎಲ್ಲರಿಗಿಂತ ಮೊದಲು ಸಿಗುತ್ತೆ. ನಮಸ್ಕಾರ ಗೆಳೆಯರೇ, ಡಿವಿನ್ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೇ, ದೀಪಾವಳಿ ಇನ್ನೇನು ಹತ್ರ ಬರ್ತಿದೆ, ನಿಮ್ಮೆಲ್ಲ ಕೂಗುತ್ತೇ ಇರುತ್ತೆ. ಈ ಒಂದು ಸಮಯದಲ್ಲಿ ಯಾವ ಒಂದು ಪ್ರಾಣಿಗಳು ನಿಮಗೆ ಹೇಗೆ ಒಂದು ಕಾಣಿಸಿದ್ರೆ ನಿಮಗೆ ಇದರಿಂದ ನಿಮಗೆ ಲಾಭ ಸಿಗುತ್ತೆ, ಹಾಗೆ ಸಾಕಷ್ಟು ವಿಷಯಗಳನ್ನ ನಾನು ಇದ್ರ ಬಗ್ಗೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಈ ವಿಡಿಯೋನ ನೀವು ಆದಷ್ಟು ಪೂರ್ತಿ ನೋಡೋದನ್ನ ಮರಿಬೇಡಿ. ಗೆಳೆಯರಿದರಲ್ಲಿ ಮೊದಲನೇದಾಗಿ, ದೀಪಾವಳಿ ಸಮಯದಲ್ಲಿ ನಿಮ್ಮ ಮನೆಯ ಮೇಲೆ ಅಂದರೆ ಮನೆಯ ಒಂದು ರೂಫ್ ಮೇಲೆ ಅಥವಾ ಟೆರೆಸ್ ಮೇಲೆ ನಿಮಗೆ ಗೂಬೆ ಕಾಣಿಸಿದ್ರೆ ಭಾಳನೇ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇದಲ್ಲದೆ ನಿಮಗೆ ವ್ಯಾಪಾರ ಸ್ಥಳದಲ್ಲೂ ಕೂಡ ಗೂಬೆ ಈ ಒಂದು ದೀಪಾವಳಿ ಸಮಯದಲ್ಲಿ ಕಾಣಿಸಿದ್ರೆ ನಿಮಗೆ ಭಾಳನೇ ಒಡೆದು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಯಾಕಂದರೆ ಗೂಬೆನ ಲಕ್ಷ್ಮಿಯ ವಾಹನ ಅಂತ ಹೇಳಲಾಗುತ್ತೆ. ಹಾಗಾಗಿ ಇದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಲಾಭಗಳು ಸಿಗುತ್ತೆ ಅಂತ ಹೇಳ್ಬೋದು. ಗೆಳೆಯರೆ, ಇನ್ನು ಎರಡನೇದಾಗಿ, ನೀವು ಮನೆಯಲ್ಲಿ ಕ್ಲೀನ್ ಮಾಡಬೇಕಾದ್ರೆ ನಿಮಗೆ ಸಾಕಷ್ಟು ಒಂದು ಜೀವಜಂತುಗಳು ಸಿಗುತ್ತೆ ನಿಮಗೆ. ಅಂದರೆ ನೀವು ದೀಪಾವಳಿ ಹಬ್ಬಕ್ಕಾಗಲಿ ಯಾವುದೇ ಒಂದು ಹಬ್ಬಕ್ಕಾಗಲಿ ಕ್ಲೀನ್ ಮಾಡಬೇಕಾದ್ರೆ ಸಾಕಷ್ಟು ಒಂದು ಚಿಕ್ಕ ಚಿಕ್ಕ ಹುಳಗಳಾಗಲಿ ಎಲ್ಲ ಸಿಗುತ್ತೆ. ಇದ್ರ ಜೊತೆಗೆ ಹಲ್ಲಿಗಳು ಸಿಗುತ್ತೆ ಕೆಲವೊಮ್ಮೆ. ಇನ್ನು ಇದು ಕೂಡ ಅಂದರೆ ಹಲ್ಲಿ ಕಾಣಿಸ್ಕೊಂಡ್ರೆ ನಿಮಗೆ ಈ ಒಂದು ಸಮಯದಲ್ಲಿ ಅಂದರೆ ದೀಪಾವಳಿ ಸಮಯದಲ್ಲಿ ಅಥವಾ ಕ್ಲೀನ್ ಮಾಡಬೇಕಾದ್ರೆ ದೀಪಾವಳಿಗೋಸ್ಕರ ನಿಮಗೆ ಹಲ್ಲಿ ಕಾಣಿಸ್ಕೊಂಡ್ರೆ ಇದು ಕೂಡ ನಿಮಗೆ ಭಾಳನೇ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ವರ್ಷ ಪೂರ್ತಿ ವಾಸಿಸ್ತಾಳೆ ಅಂತ ಹೇಳಲಾಗುತ್ತೆ. ಇನ್ನು ಮೂರನೇದಾಗಿ, ಇಲಿಗಳು. ಹೌದು ಗೆಳೆಯರೆ, ಇಲಿಗಳು ಕೂಡ ಈ ಒಂದು ಸಮಯದಲ್ಲಿ ಅಂದರೆ ದೀಪಾವಳಿಯ ಸಮಯದಲ್ಲಿ ನಿಮ್ಮ ಒಂದು ವ್ಯಾಪಾರ ಸ್ಥಳ ಅಥವಾ ನಿಮ್ಮ ಒಂದು ಮನೆಯಲ್ಲಿ ನಿಮಗೆ ಈ ಒಂದು ಇಲಿಗಳು ಕಾಣಿಸಿದ್ರೆ ನಿಮಗೆ ಭಾಳನೇ ಒಂದು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ಇದು ಆಕಸ್ಮಿಕ ಧನಲಾಭಕ್ಕೆ ಒಂದು ಸಂಕೇತ ಅಂತ ಹೇಳಲಾಗುತ್ತೆ. ಅಂದರೆ ನಿಮಗೆ ನೀವು ಅಂದ್ಕೊಂಡಿರೋ ಒಂದು ಜಾಗದಿಂದ ನಿಮಗೆ ಆ ಒಂದು ಹಣ ಬಂದು ಸೇರುತ್ತೆ. ಅಂದರೆ ನಿಮ್ಮ ಒಂದು ಯಾವುದೋ ಒಂದು ಹಳೆಯ ಒಂದು ಸಾಲ ಅಥವಾ ಏನಾದರೂ ಒಂದು ಇರಲಿ, ಏನಾದರೂ ಒಂದು ವಿಷಯದಲ್ಲಿ ನಿಮಗೆ ಹಣ ಬರೋವಂಥ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರುತ್ತೆ. ಇನ್ನು ನಾಲ್ಕನೇದಾಗಿ, ಬೆಕ್ಕುಗಳು. ಅಂದರೆ ಮನೆಯಲ್ಲಿ ಸಾಕಿರೋ ಬೆಕ್ಕುಗಳಲ್ಲ, ಹೊರಗಡೆಯಿಂದ ಒಂದು ಬೆಕ್ಕುಗಳು ಬರುತ್ತಲ್ಲ ಈ ಒಂದು ಸಮಯದಲ್ಲಿ, ಅದರ ವಿಶೇಷವಾಗಿ ಈ ಒಂದು ದೀಪಾವಳಿ ಸಮಯದಲ್ಲಿ ಹೊರಗಡೆಯಿಂದ ಯಾವುದಾದ್ರು ಬೆಕ್ಕು ಅಂದರೆ ಬೇರೆ ಬೆಕ್ಕು ನಿಮ್ಮ ಮನೆಯೊಳಗಡೆ ಪ್ರವೇಶ ಮಾಡ್ತು ಅಂದರೆ ಇದು ನಿಮಗೆ ಲಕ್ಷ್ಮಿನೇ ಒಂದು ಪ್ರವೇಶ ಮಾಡ್ದಂಗೆ ಅಂತ ಹೇಳ್ಬೋದು. ಹಾಗೆ ವರ್ಷ ಪೂರ್ತಿ ನಿಮಗೆ ಈ ಲಕ್ಷ್ಮಿಯಿಂದ ಸಾಕಷ್ಟು ಲಾಭಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಸಂಕೇತದಿಂದ. ಗೆಳೆಯರನ್ನು ಈ ಪ್ರಾಣಿಗಳು ನೋಡಿದ್ಮೇಲೆ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಒಂದು ಕೈ ಜೋಡಿಸಿ ನೀವು ನಮಸ್ಕಾರ ಮಾಡ್ಕೊಬೇಕಾಗುತ್ತೆ. ಹಾಗೆ ನಿಮಗೆ ಏನೇನು ಆಸೆಗಳಿದೆ, ನಿಮಗೇನೇನು ಇಚ್ಛೆಗಳಿದೆ ಅಥವಾ ನಿಮಗೇನೇನು ಕಷ್ಟಗಳಿದೆ ಅದನ್ನು ಹೇಳ್ಕೊಬೋದು. ಹಾಗೆ ನಿಮಗೆ ಏನೇನು ಇಚ್ಛೆಗಳಿದೆ ಅದನ್ನು ಕೂಡ ನೀವು ಹೇಳ್ಕೊಬೋದು. ಇದರಿಂದ ತುಂಬಾ ಈಡೇರುವಂಥ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹಾಗೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಈ ಪ್ರಾಣಿಗಳಲ್ಲಿ ನಾನು ಹೇಳಿದ ಈ ನಾಲ್ಕು ಪ್ರಾಣಿಗಳಲ್ಲಿ ನಿಮಗೆ ಯಾವ ಒಂದು ಪ್ರಾಣಿ ಈ ಒಂದು ದೀಪಾವಳಿ ಸಮಯದಲ್ಲಿ ಕಾಣಿಸ್ಕೊಂಡಿದೆ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸೋದನ್ನು ನಮಗೆ ಮರಿಬೇಡಿ. ಧನ್ಯವಾದಗಳು.